ಲೈಕ್ ಅಂದ್ರೆ ಲರ್ನ್ ಇನ್ ಕನ್ನಡ ಫಾರ್ ಎಕ್ಸಲೆನ್ಸ್ ಕನ್ನಡ ಚಾನಲ್. ಇದು ಒಂದು ಉಚಿತ ಕನ್ನಡ ಚಾನಲ್ ಆಗಿದ್ದು ಇದರಲ್ಲಿ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯೋಗವಾಗುವಂತಹ ಉಪಯುಕ್ತ ಮಾಹಿತಿ ದೊರೆಯುತ್ತದೆ. ಈ ಚಾನೆಲ್ನಲ್ಲಿ ಅಪ್ಲೋಡ್ ಆಗುವ ವಿಡಿಯೋಗಳು ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಬೆಲ್ ಐಕಾನ್ ಅನ್ನು ಒತ್ತುವುದರ ಮೂಲಕ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಆಗುವ ಎಲ್ಲ ವಿಡಿಯೋಗಳ ಬಗ್ಗೆ ನೋಟಿಫಿಕೇಶನ್ ದೊರೆಯುತ್ತದೆ. ಧನ್ಯವಾದಗಳು. ಇಂದು ನಾವು ಜುಲೈ 1, 2 ಮತ್ತು 3, 2018 ಪ್ರಚಲಿತ ವಿದ್ಯಮಾನಗಳ ಕುರಿತು ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳನ್ನು ಅಭ್ಯಸಿಸಲಿದ್ದೇವೆ. ಪ್ರತಿಯೊಂದು ಪ್ರಶ್ನೆಯ ನಂತರ 5 ಸೆಕೆಂಡ್ಗಳ ಕಾಲಮಿತಿಯನ್ನು ನೀಡಲಾಗುವುದು. ಆ ಸಮಯದಲ್ಲಿ ತಾವು ತಮ್ಮ ಉತ್ತರವನ್ನು ಊಹಿಸಿಕೊಳ್ಳಬಹುದು. ಹಾಗಾದರೆ ಬನ್ನಿ. ಇತ್ತೀಚೆಗೆ ICCU ನೀಡಿದ ಹಾಲ್ ಆಫ್ ಫೇಮ್ ಗೌರವಕ್ಕೆ ಪಾತ್ರರಾದ ಆಟಗಾರ ಯಾರು? ಉತ್ತರ ರಾಹುಲ್ ದ್ರಾವಿಡ್. ರಾಹುಲ್ ದ್ರಾವಿಡ್ ಅವರು ಈ ಪುರಸ್ಕಾರಕ್ಕೆ ಪಾತ್ರರಾದ ಭಾರತದ 5ನೇ ಆಟಗಾರರು. ಸುನಿಲ್ ಗವಾಸ್ಕರ್, ಬಿಷನ್ ಸಿಂಗ್ ಬೇಡಿ, ಕಪಿಲ್ ದೇವ್ ಮತ್ತು ಅನಿಲ್ ಕುಂಬ್ಳೆ ಇದಕ್ಕೂ ಮುನ್ನ ಈ ಸಾಧನೆ ಮಾಡಿದ್ದಾರೆ. ಕ್ರಿಕೆಟ್ಗೆ ಕೊಡುಗೆ ನೀಡಿದ ದಿಗ್ಗಜರಿಗೆ ಗೌರವ ಸಲ್ಲಿಸುವ ಸಲುವಾಗಿ 2009 ICC ಹಾಲ್ ಆಫ್ ಫೇಮ್ ನೀಡುವುದನ್ನು ಆರಂಭಿಸಿತು. ಇದುವರೆಗೆ ಒಟ್ಟು 84 ಮಂದಿಗೆ ಈ ಗೌರವ ಲಭಿಸಿದೆ. ಲಂಡನ್ ಭಾರತೀಯ ಸಿನಿಮೋತ್ಸವದಲ್ಲಿ ವಿಶೇಷ ಐಕಾನ್ ಪ್ರಶಸ್ತಿಗೆ ಆಯ್ಕೆಯಾದ ಬಾಲಿವುಡ್ನ ಖ್ಯಾತ ನಟ ಯಾರು? ಉತ್ತರ ಇರ್ಫಾನ್ ಖಾನ್. 2ನೇ ಐಕಾನ್ ಆಗಿ ಮನೋಜ್ ಬಾಜಪೇಯಿ ಆಯ್ಕೆಯಾಗಿದ್ದಾರೆ. ನೂತನವಾಗಿ ಯಾವ ನಗರದ ಕಲಾತ್ಮಕ ಕಟ್ಟಡಗಳಿಗೆ ಯುನೆಸ್ಕೋವಿನ ವಿಶ್ವ ಪಾರಂಪರಿಕ ತಾಣದ ಮಾನ್ಯತೆ ದೊರೆತಿದೆ? ಉತ್ತರ ಮುಂಬೈನ ಓವಲ್ ಮೈದಾನದ ಸುತ್ತಲಿನ ವಿಕ್ಟೋರಿಯಾ ಗೋಥಿಕ್ ಶೈಲಿಯ ಮತ್ತು ಆರ್ಟ್ ಡೆಕೊ ಕಟ್ಟಡಗಳು ಇರುವ ಪ್ರದೇಶಕ್ಕೆ ವಿಶ್ವ ಪಾರಂಪರಿಕ ತಾಣದ ಮಾನ್ಯತೆ ದೊರೆತಿದೆ. ಅಮೆರಿಕದ ಮಿಯಾಮಿ ನಗರವು ಹೆಚ್ಚು ಆರ್ಟ್ ಡೆಕೊ ಕಟ್ಟಡಗಳಿರುವ ಪ್ರದೇಶವೆನಿಸಿದೆ. ಅಂತಾರಾಷ್ಟ್ರೀಯ ಕಬಡ್ಡಿ ಫೆಡರೇಷನ್ನ ಮುಖ್ಯಸ್ಥರನ್ನಾಗಿ ಯಾರನ್ನು ನೇಮಕ ಮಾಡಲಾಯಿತು? ಉತ್ತರ ಜನಾರ್ದನ್ ಸಿಂಗ್ ಗೆಲೋಟ್. 2018-19 ದುಬೈನ ಕಬಡ್ಡಿ ಮಾಸ್ಟರ್ಸ್ ಟೂರ್ನಿಯ ವಿಜೇತ ತಂಡ ಯಾವುದು? ಉತ್ತರ ಭಾರತ. ಭಾರತವು 44-23 ಪಾಯಿಂಟ್ಗಳ ಅಂತರದಿಂದ ಇರಾನ್ ಅನ್ನು ಪರಾಜಯಗೊಳಿಸಿತು. 2011 ಜನಗಣತಿಯ ವರದಿಯ ಪ್ರಕಾರ ಭಾರತದಲ್ಲಿ ಒಟ್ಟು ಎಷ್ಟು ಭಾಷೆ ಮತ್ತು ಉಪಭಾಷೆಗಳಿವೆ? ಉತ್ತರ 19,569. ಸಂವಿಧಾನದ 8ನೇ ಪರಿಚ್ಛೇದದಲ್ಲಿ ಸೇರ್ಪಡೆಯಾಗಿರುವ 22 ಭಾಷೆಗಳನ್ನು ಮಾತನಾಡುವವರು ಪ್ರಮಾಣ %96.71 ಭಾರತದ ಮೊದಲ ಗುರುತ್ವ ಬಲ ಖಂಡಾಂತರ ಕ್ಷಿಪಣಿಯ ಹೆಸರೇನು? ಉತ್ತರ ಅಗ್ನಿ 5. ಅಗ್ನಿ 5 ಕ್ಷಿಪಣಿಯ ದಾಳಿ ವ್ಯಾಪ್ತಿ 5,000 ಕಿಲೋಮೀಟರ್. ಬ್ರಹ್ಮೋಸ್ ಕ್ಷಿಪಣಿಯ ದೂರ ವ್ಯಾಪ್ತಿ 3,700 ಕಿಲೋಮೀಟರ್. 2018-19 ಮಲೇಷ್ಯಾ ಓಪನ್ ಟೂರ್ನಿಯ ಪುರುಷರ ಸಿಂಗಲ್ಸ್ ವಿಭಾಗದ ವಿಜೇತರು ಯಾರು? ಉತ್ತರ ಮಲೇಷ್ಯಾದ ಲೀ ಚಾಂಗ್ ವಿ. ಲೀ ಚಾಂಗ್ ವಿ ರವರು ಜಪಾನ್ನ ಕೆಂಟೋ ಮೊಮೊಟೊರವರನ್ನು 2-0 ಅಂತರದಿಂದ ಪರಾಜಯಗೊಳಿಸಿದರು. ಮಹಿಳೆಯರ ಸಿಂಗಲ್ಸ್ ವಿಭಾಗದಲ್ಲಿ ತೈಜು ಯಿಂಗ್ ರವರು ಜಯ ತಮ್ಮದಾಗಿಸಿಕೊಂಡರು. ಕರ್ನಾಟಕದ 37ನೇ ನೂತನ ಮುಖ್ಯ ಕಾರ್ಯದರ್ಶಿಯಾಗಿ ಆಯ್ಕೆಯಾದವರು ಯಾರು? ಉತ್ತರ TM ವಿಜಯ್ ಭಾಸ್ಕರ್. ಇವರ ಅಧಿಕಾರಾವಧಿಯು 2020 ಅಂತ್ಯದವರೆಗೆ ಇರಲಿದೆ. GST ದಿನವನ್ನು ಯಾವ ದಿನದಂದು ಆಚರಣೆ ಮಾಡಲಾಗುತ್ತಿದೆ? ಉತ್ತರ ಜುಲೈ 1. ಜುಲೈ 1, 2018 GST ವ್ಯವಸ್ಥೆ ಜಾರಿಗೆ ಬಂದು 1 ವರ್ಷ ಪೂರ್ಣಗೊಂಡ ನಿಮಿತ್ತ ಈ ದಿನವನ್ನು GST ದಿನವೆಂದು ಆಚರಿಸಲಾಗುತ್ತಿದೆ. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.